Hi, very good morning, my dear students. So now I'll continue the chapter Watchman of the Lake. It is the first question, eighth lesson. Okay, so this is the third class. So in the previous class, we are discussing about village headman. And Bhima and Mara. So they were discussing. Okay. So what we the this discussing? So in discuss Mara draw over on that then na noora da bhai. So ille Mara en mati da antan thandra hamja. So road work yani da progress work progress ille thalva. Road work martar bhai kadra. Andre dari na martar bhai kadra ille Mara bande thondra porti da na ante ote en martar antan thandra. So road workers village headman hatra complaint martara village headman en martana antatandre so maranga so heltane so nan ninige first e helidinalva illi bandu tondra kodbada kelsakella nannu ante uto nan ninige helidinalva adrunu yak bandu tondra kodta idiya ante uto en martana antatandre village headman maranna kelantattu illa nan nannu kelsakkeko bandida nan yave rite tondra illi kodta illa yaru tondra martta illa ante uto en martana antatandre मारा विलेज यजमान सो आलस मुग्योवर्गू बंद तौंद पड़बड़ अंत हेतने बट नान यारू तौंद पड़क बंद सो नन के गॉडेस ड्रीम बंद नन के सो ईर वो आरे ऐन सो डैम कटो सो नन के गॉडेस ड्रीम बंद नन आीसन किंग बर्ताने दारी सो हाँ किंग सो है डैम कटान गॉडेस नन किंग मीट मोदे बंद इला सो नहींताबड़ा ना सो निे गिफ्ट को किंग बंद हमवर्गू कड़े बरबड़ा अंत सो कन्विन्स ट्रई मतने विलेज मैन ट्रई टू कन्विन्स्ड मारा ओके बट ही नॉट कन्विन्स्ड सो मारा इज नॉट कन्विन्स्ड सो हमारे फाइनल सो विलेज मन तुम कोप बता सो भीम कर्तन सो हे हेतर ऐन सो इवन तक कटाबिट टेपल नियर से सो हाकुअन भीम सो इवन आर्डर मतान यार विलेज मन सो भीम ऐनमान हेकोबिट ड्रैग मैं से हाको सो इवन तुम स्ट्रांग आगदानल यंग स्ट्रांग आगे भीम कीम ऐनमान सो नान वेन ऐ वाज चाइल्ड ओके वेन ऐ वाज चाइल्ड सो नान आयरन डिकॉक्शन कुड़ती आयरन डिकॉक्शन कुड़बिट नान सो वो बिग स्टोन अर्थ आयता सो बिग स्टोन ऐनमे अंतर्रे सो तक सो अदा बेन्ग हाक नानते बेट हि इी सो हाँ नान अदे इशु स्ट्रांग आगे ऐनमान सो भीम सो मारे हेल्थ सो नानु ट्रई मतनी अंतु हेल्ता सो देवा बोथ डिस्कसिंग ओके भीम एंड मार द सेम टाइम सो इन अंतर्रे सो विलेज हेडमैन इबू डिस्कस नोड़ नोडे ऐनमानंतर सो डोंट डिस्कसिंग एनीथिंग विद मार अंत अगेन सो विलेज हेडमैन भीम सो कमेंड ऐन मतडबेड़ ऐन डिस्कस अंतु हेतने सो अलीवर्गू प्रीवियस क्लास क्लास आगे सो नाउ आई एम कंटिन्यू द क्लास ओके Mara, why not? I too would like to grow fat and strong. So, village headman ke helta antaddu. So, why not? I too would like to grow fat and strong. If taking iron decoction and carrying a grindstones uphill could make me strong, why should I not try it? Maybe you will. Not to think me mad then. Okay, so
ನಾವು ಐ ಆಮ್ ಆಲ್ಸೋ ಪ್ರೈಟ್ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ಈಗ ನಾನು ಅದನ್ನ ಮಾಡ್ತೀನಿ ಏನಂತಂದ್ರೆ ಐರನ್ ಡಿಕಾಕ್ಷನ್ ಕುಡಿದ್ಬಿಟ್ಟು. ಸೊ ಆ ಒಂದು ಗ್ರೈಂಡ್ ಸ್ಟೋನ್ ಇರುತ್ತಲ್ವಾ, ಸೊ ಗ್ರೈಂಡ್ ಸ್ಟೋನ್ ಮೀನ್ಸ್ ರುಬ್ಬೋ ಗುಂಡು ಅಂತ ಹೇಳ್ಬಿಟ್ಟು ಆ ಗ್ರೈಂಡ್ ಸ್ಟೋನ್ ಅನ್ನ ಏನ್ ಮಾಡ್ತೀನಿ ಅಂತಂದ್ರೆ, ನಾನು ಎತ್ಕೊಂಡು ಬೆಟ್ಟನ ಹತ್ತಿ ಇಳಿತೀನಿ, ನಾನು ತುಂಬಾ ಫ್ಯಾಟಿ ಆಗಿ ಸ್ಟ್ರಾಂಗ್ ಆಗಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ಮುಂದೆ ಫ್ಯಾಟಿ ಆಗಿ ಅಂತಂದ್ರೆ ತುಂಬಾ ದಪ್ಪಕ್ಕೆ ಅರ್ಥ ಆಯ್ತಾ, ತುಂಬಾ ಸ್ಟ್ರಾಂಗ್ ಆಗಿ ಆ ಮಸಲ್ಸ್ ಎಲ್ಲ ಸೊ ಗ್ರೋತ್ ಆಗುತ್ತೆ, ತುಂಬಾ ಸ್ಟ್ರಾಂಗ್ ಆಗ್ತೀನಿ ನಾನು ಐರನ್ ಡಿಕಾಕ್ಷನ್ ಕುಡಿದ್ಬಿಟ್ಟು ದಪ್ಪಕ್ಕಾಗ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ಸೊ ಅವ್ನು ಹೇಳ್ತಿದ್ದಾನೆ. ಸೊ ನಾನು ಯಾಕೆ ಅದನ್ನ ಟ್ರೈ ಮಾಡಬಾರ್ದು, ನಾನು ಮಾಡ್ತೀನಿ ನೀನ್ ಈಗ ಭೀಮ ಮಾಡಿ. ಸೊ ಅಂತ ಒಳ್ಳೆ ಪರ್ಸನಾಲಿಟಿ ಅವ್ನ್ ಬಂದಿದ ಅಂತಂದ್ರೆ, ಸೊ ಐ ಆಮ್ ಆಲ್ಸೋ ಟ್ರೈ ಇಟ್ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ವಿಲೇಜ್ ಹೆಡ್ಮನ್ಗೆ ಭೀಮ ಮರ ಹೇಳ್ತಾರಂತದ್ದು, ಮೇಬಿ ಯು ವಿಲ್ ನಾಟ್ ಥಿಂಕ್ ಮೀ ಮಾಡ್ದಾನೆ. ಸೊ ಹಂಗಾಗಿ ಇನ್ನೇನಂತಂದ್ರೆ ನನ್ ಬಗ್ಗೆ ಮ್ಯಾಡ ಏನು ಅರ್ಥ ಮಾಡ್ಕೊಳ್ಳಲ್ಲ ಅನ್ನೋ ತರ ಏನ್ ಮಾಡ್ತಿದ್ದಾನೆ ಅಂತಂದ್ರೆ, ಇಲ್ಲಿ ಹೇಳ್ತಿರೋಂಥದ್ದು ಯಾರು ಮಾರ ಭೀಮಾ, ಯು ಕಾಂಟ್ ಟೇಕ್ ದ ಡಿಕಾಕ್ಷನ್ ನೌ, ಯುವರ್ ಮದರ್ ಶುಡ್ ಹ್ಯಾವ್ ಪುಟ್ ಇಟ್ ಇನ್ ಟು ಯು ಬಿಫೋರ್ ಯುವರ್ 10 ಡೇಸ್ ಓಲ್ಡ್. ಸೊ ನೌ ಇಟ್ ಈಸ್ ನಾಟ್ ಪಾಸಿಬಲ್, ಓಕೆ, ನೌ ಇಟ್ ಈಸ್ ಪಾಸಿಬಲ್ ನಾಟ್ ಪಾಸಿಬಲ್, ಓಕೆ, ಈಗ ಅದು ಸಾಧ್ಯ ಇಲ್ಲ. ಬಿಕಾಸ್ ಅದು ಏನು ಅಂತಂತಂದ್ರೆ, ಸೊ ನಿಮ್ ತಾಯಿ ನೀನು 10 ಡೇಸ್ ಮಗು ಆಗಿ ಇರ್ಬೇಕಾಗಿದ್ರೆ ಅದಕ್ಕೆ ಮುಂಚೆ ಕೊಡ್ಬೇಕಿತ್ತು ನಿನಗೆ, ಈಗ ಅದು ವರ್ಕೌಟ್ ಆಗಲ್ಲ ಅಥವಾ ಯೂಸ್ಫುಲ್ ಆಗಲ್ಲ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ, ಸೊ ಇಲ್ಲಿ ಭೀಮ ಮಾರನ್ಗೆ ಹೇಳ್ತಾನೆ ಅಂತದ್ದು. ಓಕೆ, ಹೆಡ್ಮನ್ ಭೀಮ, ಡೋಂಟ್ ಯು ಟಾಕ್ ಟು ಹಿಮ್, ಡೋಂಟ್ ಯು ಸಿ ಹೀಸ್ ಯುವರ್ ಪ್ರಿಸನರ್. ಓಕೆ, ಸೊ ಭೀಮ ಏನ್ ಭೀಮನ್ಗೆ ಈಗೇನ್ ಏನ್ ಮಾಡ್ತಿದ್ದಾನೆ ಅಂತಂದ್ರೆ, ವಿಲೇಜ್ ಹೆಡ್ಮನ್ ಹೇಳ್ತಾರಂತದ್ದು, ಭೀಮ ಡೋಂಟ್ ಯು ಟಾಕ್ ಟು ಹಿಮ್, ಸೊ ಅವನ ಜೊತೆ ಮಾತಾಡ್ಬೇಡ, ಡೋಂಟ್ ಯು ಸಿ ಹೀಸ್ ಯುವರ್ ಪ್ರಿಸನರ್. ಓಕೆ, ಡೋಂಟ್ ಯು ಸಿ ಹೀಸ್ ಯುವರ್ ಪ್ರಿಸನರ್. ಭೀಮ ಎಸ್ ಎಸ್ ಐ ವಿಲ್ ಬಿ ಕೇರ್ಫುಲ್ ಇಯರ್ ಆಫ್ಟರ್, ಬಟ್ ಹೂ ವಿಲ್ ಡೂ ಮೈ ವರ್ಕ್ ಹಿಯರ್. ಓಕೆ, ಸೊ ನಾನು ಅವನ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಳ್ತೀನಿ. ಓಕೆ ಸರ್, ನಾನು ಅವನ್ನ ಯಾವ್ದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಲ್ಲ, ಸೊ ಅವನ್ನ ನಾನು ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ, ಕೇರ್ಫುಲ್ ಆಗಿ ಅವನ್ನ ನಾನು ಅಬ್ಸರ್ವ್ ಮಾಡ್ತೀನಿ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತೀನಿ ಅಂತಂದ್ರೆ, ಸೊ ಭೀಮ ವಿಲೇಜ್ ನನಗೆ ಹೇಳ್ತಿರೋಂಥದ್ದು. ಬಟ್ ಸೇಮ್ ಟೈಮ್ ಏನ್ ಕೇಳ್ತಿದ್ದಾನೆ ಅಂತಂದ್ರೆ, ಬಟ್ ಹೂ ವಿಲ್ ಡೂ ಮೈ ವರ್ಕ್ ಹಿಯರ್, ಸೊ ಆದ್ರೆ ನಾನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಲ್ವಾ, ಈಗ ನಾವ್ ಐ ಆಮ್ ವರ್ಕ್ ಹಿಯರ್. ಓಕೆ, ಸೊ ಆ ವರ್ಕ್ ನ ಯಾರ್ ಮಾಡ್ತಾರೆ, ಆ ಕೆಲ್ಸನ ಯಾರು ಮಾಡ್ತಾರೆ, ನಾನು ಇವ್ನ ಮಾರನ್ನ ಎಳ್ಕೊಂಡು ಹೋಗಿ ಅಲ್ಲಿ ಕೂಡ ಹಾಕ್ಬಿಟ್ಟಲ್ಲ ಅವ್ನ ಕಾಲು ಕಾಯ್ತಾ ಕೂತ್ಕೊಂಡ್ರೆ, ಮತ್ತೆ ಇಲ್ಲಿನ ಕೆಲ್ಸ ಇಲ್ಲಿಂದ ನನ್ನ ಕೆಲ್ಸ ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ, ವಿಲೇಜ್ ಹೆಡ್ಮನ್ ಕೇಳ್ತಿದ್ದಾನೆ. ಸೊ ಬಟ್ ಹೂ ವಿಲ್ ಡೂ ಮೈ ವರ್ಕ್ ಹಿಯರ್, ಇಲ್ಲಿನ ಕೆಲ್ಸ ಇಲ್ಲಿ ನನ್ನ ಕೆಲ್ಸನ ಇಲ್ಲಿ ಮಾಡ್ಬೇಕಾಗಿರೋಂತ ನನ್ನ ಕೆಲ್ಸನ ಯಾರು ಮಾಡ್ತಾರೆ ಹಂಗಾದ್ರೆ ಅಂತ ಹೇಳ್ಬಿಟ್ಟು, ಸೊ ಕ್ವಶನ್ ಮಾಡ್ತಿರೋಂಥದ್ದು ಹೆಡ್ಮನ್, ಡೋಂಟ್ ಕನ್ಸರ್ನ್ ಯುವರ್ ಸೆಲ್ಫ್ ವಿತ್ ಇಟ್, ಸೊ ನೀನ್ ಅದ್ರ ಬಗ್ಗೆ ವರಿ ಆಗ್ಬೇಡ ಅಥವಾ ತಲೆ ಕೆಡ್ಸ್ಕೋಬೇಡ, ಅರ್ಥ ಆಯ್ತಾ, ಯು ವಿಲ್ ಗೆಟ್ ಯುವರ್ ವೇಜಸ್ ಆಲ್ ದ ಸೇಮ್ ಪರ್ಹಾಪ್ಸ್ ಎ ಕ್ವಾರ್ಟರ್ ಮೋರ್ ಇಫ್ ಯು ಡೂ ದಿಸ್ ಬಿಟ್ ಆಫ್ ವರ್ಕ್ ವೆಲ್. ಸೊ ನೀನೇನು ಅಂತಂದ್ರೆ, ನೀನ್ ಇಲ್ಲಿನ ಕೆಲ್ಸದ ಬಗ್ಗೆ ವರಿ ಆಗ್ಬೇಡ, ನಿನ್ಗೆ ಏನ್ ವೇಜಸ್ ಕೊಡ್ತಾ ಇದ್ನೋ ಅಥವಾ ಏನು ಪರ್ ಡೇ ಏನು ಪೇ ಮಾಡ್ತಿದ್ದೀನೋ ಅದ್ರಲ್ಲಿ ಏನು ಕಡಿಮೆ ಆಗಲ್ಲ, ಸೊ ಖಂಡಿತವಾಗ್ಲೂ ಕೊಡ್ತೀನಿ, ಇನ್ನೂ ಅದ್ರಲ್ಲಿ ಕ್ವಾರ್ಟರ್ ಅಂತಂದ್ರೆ ಈಗ ಏನ್ ಕೊಡ್ತಾ ಇದೀನ ಅದ್ರಲ್ಲಿ ಅಷ್ಟು ಕೊಟ್ಟು ಅದ್ರಲ್ಲಿ ಇನ್ನೂ ಕಾಲ್ಭಾಗ ಜಾಸ್ತಿ ಕೊಡ್ತೀನಿ, ಅರ್ಥ ಆಯ್ತಾ, ಇನ್ನು ಒಂದು ಕ್ವಾರ್ಟರ್ ಮೀನ್ಸ್ ಕಾಲ್ಭಾಗ ಅಂತ ಹೇಳ್ಬಿಟ್ಟು. ಓಕೆ, ಈಗ 100 ರೂಪಾಯಿ ಕೊಡ್ತಿದ್ರೆ, ಸೊ 125 ರೂಪಾಯಿ ಕೊಡ್ತೀನಿ, ಅರ್ಥ ಆಯ್ತಾ, ಬಟ್ ನೀನೇನ್ ಮಾಡ್ಬೇಕು ಅಂತಂದ್ರೆ, ನೀನ್ ಕೊಟ್ಟಿರೋಂತ ಸಣ್ಣ ಕೆಲ್ಸನ ನೀಟ್ ಆಗಿ ಪ್ರಾಪರ್ ಆಗಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಹೇಳ್ತಾರಂತದ್ದು. ಓಕೆ, ಸೊ ಯು ವಿಲ್ ಗೆಟ್ ಯುವರ್ ವೇಜಸ್, ಕೂಲಿ ಏನಿದ್ಯೋ ಅದನ್ನ ನೀನ್ ತಗೋಬಹುದು, ಆಲ್ ದ ಸೇಮ್ ಪರ್ಹಾಪ್ಸ್ ಎ ಕ್ವಾರ್ಟರ್ ಮೋರ್ ಇನ್ನು ಕಾಲ್ಭಾಗ ಜಾಸ್ತಿನೇ ಕೊಡ್ತೀನಿ, ಇಫ್ ಯು ಡೂ ದಿಸ್ ಬಿಟ್ ಆಫ್ ವರ್ಕ್ ವೆಲ್, ಆದ್ರೆ ನೀವು ಕೊಟ್ಟಿರೋ ಚಿಕ್ಕ ಕೆಲ್ಸ ಮಾತ್ರ ಚೆನ್ನಾಗಿ ಮಾಡ್ಬೇಕು. ನಾವ್ ಟೇಕ್ ಹಿಮ್ ಹವೆ ಅಂಡ್ ಸಿಟ್ ಓವರ್ ಯು ಟಿಲ್ ದ ಈವ್ನಿಂಗ್ ಆಫ್ ದ ಡೇ ಆಫ್ಟರ್ ಟುಮಾರೋ, ಈಗ ಇವ್ನ ಎಳ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಇವನ್ನ ಪ್ರಿಸರ್ವ್ ಆಗ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ, ಪ್ರಿಸನ್ ಅಲ್ಲಿ ಹಾಕ್ಬಿಟ್ಟು ಏನ್ ಮಾಡ್ಬೇಕು ಅಂತಂತಂದ್ರೆ, ಸೊ ಕರೆಕ್ಟ್ ಆಗಿ ನೋಡ್ಕೋಬೇಕು ಎಲ್ಲಿವರೆಗೂ ನೋಡ್ಕೋಬೇಕು ಅಂತಂತಂದ್ರೆ,
day of tomorrow. Okay. So ಇಲ್ಲಿ ವರೆಗೂ ನೋಡಬೇಕು ಅಂತಂದ್ರೆ after day after tomorrow evening ಅಂದ್ರೆ ನಾಡಿದ್ದು ಸಾಯಂಕಾಲದ ವರೆಗೂ ಇವನ್ನ ಕರೆಕ್ಟ್ ಆಗಿ ಎಲ್ಲೂ ಹೋಗದೆ ಇರೋ ತರ ಪ್ರಾಪರ್ ಆಗಿ ಇವನ್ನ ಸೊ ವಾಚ್ ಮಾಡ್ತಾ ಇರ್ಬೇಕು ಇಲ್ಲಾಂತಂದ್ರೆ ಮಿಸ್ ಆಗೋಗ್ಬಿಡ್ತಾರೆ ಅಂತ ಹೇಳ್ತಾ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಸೊ ಇಲ್ಲೇ ಹೇಳ್ತಾರಂತದ್ದು ಆರ್ಡರ್ ಮಾಡ್ತಾರಂತದ್ದು ಯಾರು ವಿಲೇಜ್ ಯಜಮಾನ ಭೀಮನಿಗೆ ಹೇಳ್ತಾರಂತದ್ದು ಟೇಕ್ ಹಿಮ್ ಹವೇ ಇಲ್ಲಿಂದ ಕರ್ಕೊಂಡು ಹೋಗ್ಬಾರ್ದು ಇಲ್ಲಿಂದ ದೂರ ತಗೊಂಡು ಹೋಗಿ ಇವನ್ನ ಡ್ರ್ಯಾಗ್ ಹಿಮ್ ಲೈಕ್ ಆನ್ ಅನಿಮಲ್ ಇಫ್ ಹಿ ರೆಸಿಸ್ಟ್ಸ್ ಓಕೆ ಅಂದ್ರೆ ಅವನನ್ನ ಅನಿಮಲ್ ತರ ಓಕೆ ಸೊ ಮನುಷ್ಯನ ತರ ಅವನನ್ನ ಎಳ್ಕೊಂಡು ಹೋಗ್ಬಾರ್ದು ಸೊ ಅವನ್ನ ಅನಿಮಲ್ ತರ ಪ್ರಾಣಿ ತರ ಅವನನ್ನ ಇಲ್ಲಿಂದ ದಲ ತರ ಅಂತ ಹೇಳ್ಬಿಟ್ಟು ಎಳ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂತಂದ್ರೆ ಭೀಮನಿಗೆ ಸೊ ಆರ್ಡರ್ ಮಾಡ್ತಾರಂತದ್ದು ಓಕೆ ಮಾರ ನೋ ನೋ ಐ ವೋಂಟ್ ರೆಸಿಸ್ಟ್ ಐ ವಿಲ್ ಗೋ ವಿತ್ ಹಿಮ್ ಗ್ಲಾಡ್ಲಿ ಕಮಾನ್ ಕಮಾನ್ ಐ ವಿಲ್ ಟೆಲ್ ಯು ಆಲ್ ಅಬೌಟ್ ಮೈ ಡ್ರೀಮ್ಸ್ ಆಸ್ ವಿ ಗೋ ಓಕೆ ಸೊ ಮಾ ಇವನು ಯಾರು ವಿಲೇಜ್ ಯಜಮಾನ್ ಏನ್ ಮಾಡ್ದ ಅಂತಂತಂದ್ರೆ ಸೊ ಭೀಮನಿಗೆ ಆರ್ಡರ್ ಮಾಡ್ತಿದ್ದಾನೆ ಫಸ್ಟ್ ಇಲ್ಲಿಂದ ಟೇಕ್ ಹಿಮ್ ಹವೇ ಅಂತಂದ್ರೆ ಇಲ್ಲಿಂದ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡ್ತಲ್ವಾ ಸೊ ಯಾವ ತರ ಕರ್ಕೊಂಡು ಹೋಗಪ್ಪ ಅಂತಂತಂದ್ರೆ ಡ್ರ್ಯಾಗ್ ಮಾಡ್ಕೊಂಡು ಆಸ್ ಅ ಅನಿಮಲ್ ನ ಯಾವ ತರ ಡ್ರ್ಯಾಗ್ ಮಾಡಿ ಎಳ್ಕೊಂಡು ಹೋಗ್ತಾರೋ ಆ ತರ ಇವನನ್ನು ಪ್ರಾಣಿ ತರ ಎಳ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಏನಾದ್ರೂ ಬರಲ್ಲ ಅಂತಂತಂದ್ರೆ ಅಥವಾ ನಿನ್ಗೆ ಏನಾದ್ರೂ ಪ್ರಾಬ್ಲಮ್ ನ ಕ್ರಿಯೇಟ್ ಮಾಡಿದ್ರೆ ನೀನು ಅವನ್ನ ಹ್ಯೂಮನ್ ಬೀಂಗ್ ತರ ಟ್ರೀಟ್ ಮಾಡ್ಬೇಡ ಓಕೆ ಯು ಟ್ರೀಟ್ ಲೈಕ್ ಎ ಅನಿಮಲ್ ಸೊ ಒಂದು ಪ್ರಾಣಿನ ಹೇಗೆ ನೀನ್ ನೋಡ್ಕೊಳ್ತೀಯೋ ಆ ತರ ನಿನ್ನ ದರ ದರ ಅಂತ ಹೇಳ್ಕೊಂಡಾಗಲ್ಲೇ ಕೂಡ ಹಾಕೊಡಿ ಇವನ್ನ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನ ಅಂತಂದ್ರೆ ಸೊ ಏನಾದ್ರೂ ನಿಮ್ಗೆ ತೊಂದ್ರೆ ಕೊಟ್ರೆ ಆತರ ಹೇಳ್ಕೊಂಡೋಗ್ ಕೂಡ ಹಾಕ್ಬಿಡು ಅಂತ ಹೇಳ್ಬಿಟ್ಟು ವಿಲೇಜ್ ಯಜಮಾನ್ ಭೀಮನಿಗೆ ಹೇಳ್ತಾನೆ ಸೊ ಅದಕ್ಕೆ ಮಾರನ ಹೇಳ್ತಿದ್ದಾನೆ ಏನಂತಂದ್ರೆ ನೋ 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 ಐ ವೋಂಟ್ ರೆಸಿಸ್ಟ್ ಅಯ್ಯೋ ನಾನು ಯಾವುದೇ ರೀತಿಯ ತೊಂದರೆ ಕೊಡಲ್ಲ ಅಥವಾ ರೆಸಿಸ್ಟ್ ಮೀನ್ಸ್ ರೆಫ್ಯೂಸ್ ಅಂತ ಹೇಳ್ಬಿಟ್ಟು ಓಕೆ ನೋ ನನ್ ಕಡೆಯಿಂದ ಏನು ಸಮಸ್ಯೆ ಇಲ್ಲ ಇಲ್ಲ ಇಲ್ಲಪ್ಪ ನಾನು ನೀವ್ ಹೇಳ್ದಂತ ಹೇಳ್ತೀನಿ ಐ ವಿಲ್ ಗೋ ವಿತ್ ಹಿಮ್ ಗ್ಲಾಡ್ಲಿ ಸೊ ಅವನ ಜೊತೆ ತುಂಬಾ ಹ್ಯಾಪಿಯಾಗೆ ಹೋಗ್ತೀನಿ ಓಕೆ ಗ್ಲಾಡ್ಲಿ ಮೀನ್ಸ್ ಹ್ಯಾಪಿ ಅಂತ ಹೇಳ್ಬಿಟ್ಟು ನಾನು ಹ್ಯಾಪಿಯಾಗಿ ಅವನ ಜೊತೆ ಹೋಗ್ತೀನಿ ಯಾವ್ದೇ ರೀತಿ ಅವನ್ಗೆ ತೊಂದರೆ ಕೊಡಲ್ಲ ಸೊ ಅಥವಾ ನಾನು ರೆಫ್ಯೂಸ್ ಮಾಡಲ್ಲ ಸೊ ನಾನು ಅವ್ನ ಹೆಂಗ್ ಕೇಳಿದ್ರೆ ಅದನ್ನ ನಾನು ಸೊ ಆತರ ಬಿಹೇವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಇಲ್ಲಿ ಹೇಳ್ತಿದ್ದಾನೆ ಕಮಾನ್ ಕಮಾನ್ ಐ ವಿಲ್ ಟೆಲ್ ಯು ಆಲ್ ಅಬೌಟ್ ಮೈ ಡ್ರೀಮ್ಸ್ ಆಸ್ ವಿ ಗೋ ಸೊ ನಾವು ಹೋಗ್ತಾ ಹೋಗ್ತಾ ಸೊ ನನ್ ಕನಸೆಲ್ಲ ನಿನ್ನ ಹತ್ರ ಹೇಳ್ತೀನಿ ನಿನ್ನ ಹತ್ರ ಶೇರ್ ಮಾಡ್ಕೊಳ್ತೀನಿ ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಮಾರಾನ ಯಾರನ್ನ ಕರೀತಾ ಇದ್ದಾನೆ ಭೀಮನ್ನ ಕರೀತಾ ಇದ್ದಾನೆ ಓಕೆ ಯಜಮಾನ್ ಭೀಮಾ ಡೋಂಟ್ ಅಲೌ ಹಿಮ್ ಟು ಡೂ ದಟ್ ಸೊ ಭೀಮಾ ನಾನು ನಿನ್ ಫಸ್ಟ್ ಇನ್ಫಾರ್ಮ್ ಮಾಡಿಲ್ವಾ ಫಸ್ಟ್ ಹೇಳಿದೀನಲ್ವಾ ಸೊ ಅವನ್ಗೆ ಅಲೋ ಮಾಡ್ಬೇಡ ಅವನ ಜೊತೆ ಮಾತಾಡ್ಬೇಡ ಅಂತ ಹೇಳಿಲ್ವಾ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಸೊ ವಿಲೇಜ್ ಯಜಮಾನ್ ಹೇಳ್ತಿದ್ದಾನೆ ಹಿ ವಾಂಟ್ಸ್ ಟು ಟೇಕ್ ಟು ಯು ಅಂಡ್ ಸ್ಲಿಪ್ ಅವೇ ವೈಲ್ ಯು ಆರ್ ಲಿಸನಿಂಗ್ ಸೊ ಅವನು ಹೇಳಂತದನ್ನೆಲ್ಲ ನೀವು ಕೇಳ್ತಾ ಇದ್ರೆ ಸೊ ಫೈನಲಿ ಏನಾಗುತ್ತೆ ಅಂತಂದ್ರೆ ಈ ಎಸ್ಕೇಪ್ಡ್ ಫ್ರಮ್ ಯು ಓಕೆ ಈ ಎಸ್ಕೇಪ್ಡ್ ಫ್ರಮ್ ಯು ನಿನ್ನಿಂದ ಅವ್ನು ಏನ್ ಮಾಡ್ತಾನೆ ಅಂತಂದ್ರೆ ಎಸ್ಕೇಪ್ ಆಗೋಗ್ಬಿಡ್ತಾನೆ ಸೊ ಹಂಗಾಗಿ ಸೊ ಅವ್ನ ಯಾವ್ದೇ ಕಾರಣಕ್ಕೂ ಅವನನ್ನ ಸೊ ಅಷ್ಟೊಂದು ಬಿಲೀವ್ ಮಾಡ್ಬೇಡ ಓಕೆ ಸೊ ಅವನ್ನ ಸ್ಲಿಪ್ ಅಂತಂದ್ರೆ ತಪ್ಪಿಸ್ಕೊಳ್ತಾನೆ ಅಂತ ಹೇಳ್ಬಿಟ್ಟು ಜಾರ ಹೋಗ್ತಾನೆ ಅಂತ ಹೇಳ್ಬಿಟ್ಟು ಅರ್ಥ ಆಯ್ತು ಅಂದ್ರೆ ಎಸ್ಕೇಪ್ ಆಗೋಗ್ತಾನೆ ಸೊ ಡೋಂಟ್ ಬಿಲೀವ್ ಹಿಮ್ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ವಿಲೇಜ್ ಯಜಮಾನ್ ಸೊ ಭೀಮನಿಗೆ ಸೊ ಹೇಳ್ತಾರ ಅಂತದ್ದು ಓಕೆ ಅವ್ನು ಹೇಳಂತದ್ದು ಯಾವ್ದನ್ನು ನಿನ್ನೇನು ಕೇಳಿಸ್ಕೋಬೇಡ ಓಕೆ ಡೋಂಟ್ ಲಿಸನಿಂಗ್ ವಾಟ್ ಹಿ ಟೆಲ್ ಓಕೆ ಅವ್ನು ಏನ್ ಹೇಳ್ತಾನೋ ಅದನ್ನ ಡೋಂಟ್ ಲಿಸನಿಂಗ್ ಹಿಮ್ ಅವ್ನು ಹೇಳಂತದ್ದನ್ನ ಯಾವ್ದನ್ನು ಕೇಳಿಸ್ಕೋಬೇಡ ಅಂತ ಹೇಳ್ತಾರಂತದ್ದು ನೌ ಬೈಂಡ್ ಅಪ್ ಹಿಸ್ ರಿಸ್ಟ್ ಟುಗೆದರ್ ವಿತ್ ಯುವರ್ ಟರ್ಬೈನ್ ಅಂಡ್ ಡ್ರ್ಯಾಗ್ ಹಿಮ್ ಬಿಹೈಂಡ್ ಯು ಸೊ ಅವನ್ನ ರಿಸ್ಟ್ ಅಂತಂದ್ರೆ ಈ ಕೈ ಬರುತ್ತಲ್ವಾ ಮಣಿಕಟ್ಟು ಅಂತ ಕರೀತಾರಲ್ವಾ ಇವೆರಡನ್ನ ಸೊ ಈ ತರ ಸೊ ನಿನ್ನ ಟರ್ಬೈನ್ ಅಂತಂದ್ರೆ ತಲೆಗೆ ಕಟ್ಕೊಂಡಿರ್ತಾನಲ್ವಾ ಟವೆಲ್ ತರ ಒಂದು ಕ್ಲಾತ್ ಇರುತ್ತಲ್ವಾ ಅದ್ರಲ್ಲಿ ಸೊ ಎರಡನ್ನ ರಿಸ್ಟನ್ನ ಜಾಯಿಂಟ್ ಮಾಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಬೈಂಡ್ ಮಾಡು ಬೈಂಡ್ ಅಂತಂದ್ರೆ ಕಟ್ಟೋದು ಅಂತ ಹೇಳ್ಬಿಟ್ಟು ಇಲ್ಲಿ ಸೊ ಬೈಂಡ್ ಅಪ್ ಇಸ್ ಅ ರಿಸ್ಟ್ ಟುಗೆದರ್ ವಿತ್ ಯುವರ್ ಟರ್ಬೈನ್ ಅಂಡ್ ಡ್ರ್ಯಾಗಿಂಗ್ ಬಿಹೈಂಡ್ ಯು ಸೊ ಅಂದ್ರೆ ನಿನ್ನೆಯಿಂದ ದರ ದರ ಅಂತ ಹೇಳ್ಬಿಟ್ಟು ಅವನ ರಿಸ್ಟ್ ಅಂದ್ರೆ ಕೈಗಳನ್ನ ಎಲ್ಲರನ್ನು ಜೋಡಿಸ್ಬಿಟ್ಟು ಕಟ್ಟಬಿಟ್ಟು ಸೊ ನಿನ್ನ ಟರ್ಬೈನ್ ಅಲ್ಲಿ ಟವಲ್ ಅಲ್ಲಿ ಅಥವಾ ಒಂದು ಕ್ಲಾತ್ ಅಲ್ಲಿ ದರ ದರ ಅಂತ ಹೇಳ್ಬಿಟ್ಟು ನಿನ್ನಿಂದ ಎಳ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನಂತಂದ್ರೆ ವಿಲೇಜ್ ಹೆಡ್ಮನ್ ಈ ಸಜೆಸ್ಟ್ ಟು ಭೀಮಾ
gag him if possible. That is good. Now it should quieten him. ಇವಾಗ ನೋಡು ಕರೆಕ್ಟ್ ದಾರಿಗೆ ಬಂದ, ಎಷ್ಟೊತ್ತ ಪಡ ಪಡ ಅಂತ ಮಾತಾಡ್ತಿದ್ನಲ್ವಾ, ಇವಾಗ ನೋಡು ಸೈಲೆಂಟ್ ಆದ. Now begone. How our time has been wasted. Okay, sorry, now begin. How our time has been wasted. Now swing your hands faster. You must have the path ready even if you have to work by lamplight after dark. So ನೋಡೋಣ, ಇವಾಗ ಕಟ್ ಹಾಕ್ಬಿಟ್ಟು ಎಲ್ಕೊಂಡಾಗಲ್ಲಿ ಬಿಸಾಕಿದೀವಲ್ವಾ, ಇವಾಗ ಅದು ಹೆಂಗ್ ಸರ್ ನಮ್ಗೆ ಟೈಮ್ ನ ವೇಸ್ಟ್ ಮಾಡ್ತಾನ ನೋಡೋಣ. ಸೊ ಅವನ ಇವಾಗ ಇಲ್ಲಿ ಬರೋದ್ ಸಾಧ್ಯ ಇಲ್ಲ, ಅವಾಗ ಅವನ ಅಲ್ಲಿ ಜೈಲಲ್ಲಿ ಬಿದ್ದಿರ್ತಾನೆ. ಸೊ ನನಗೆ ಇವತ್ತು ಸಂಜೆ ಕತ್ತಲಾಗೋದಕ್ಕೆ ಮುಂಚೆ ಸೊ ಏನು ರೋಡ್ ವರ್ಕ್ ಏನೆಲ್ಲ ಪೆಂಡಿಂಗ್ ಇದೆ ಆ ವರ್ಕ್ ಎಲ್ಲನೂ ಕಂಪ್ಲೀಟ್ ಆಗೋಗ್ಬಿಡ್ಬೇಕು. ಅರ್ಥ ಆಯ್ತಾ? ಯಾವ್ದೇ ಕಾರಣಕ್ಕೋ ಪೆಂಡಿಂಗ್ ಇಡಬಾರ್ದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂದ್ರೆ, ಸ್ಟಿಲ್ ಏನಂತಂದ್ರೆ ಟುಡೇ ಈವ್ನಿಂಗ್ ಓಕೆ, ಆ ಒಂದು ಕತ್ತಲಾಗೋದಕ್ಕೆ ಮುಂಚೆ ಓಕೆ, ಸನ್ಸೆಟ್ ಆಗೋದಕ್ಕೆ ಮುಂಚೆ ಹೋಲ್ ವರ್ಕ್ ಕಂಪ್ಲೀಟ್ ಆಗ್ಬಿಡ್ಬೇಕು ನನ್ಗೆ ಇವತ್ತು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾನೆ ಅಂತಂತಂದ್ರೆ, ಸೊ ಆ ವರ್ಕರ್ಸ್ ಗೆ ವಿಲೇಜ್ ಅನ್ನು ಹೇಳ್ತಾರಂತದ್ದು. ಸೊ ಇಟ್ ಇಸ್ ಅ ಫಸ್ಟ್ ಸೀನ್, ನೌ ಇಟ್ಸ್ ಕಂಪ್ಲೀಟ್ ಓಕೆ, ದಿಸ್ ಇಸ್ ಅ ಫಸ್ಟ್ ಸೀನ್, ಇಟ್ಸ್ ನೌ ಕಂಪ್ಲೀಟ್. ನೌ ವಿ ಆರ್ ಸ್ಟಾರ್ಟ್ ಸೆಕೆಂಡ್ ಸೀನ್ ಓಕೆ, ನೌ ವಿ ಆರ್ ಎಂಟರ್ ದ ಸೆಕೆಂಡ್ ಸೀನ್. ಸೊ ಸೆಕೆಂಡ್ ಸೀನ್ ಹೇಗಿರುತ್ತೆ ಅಂತಂದ್ರೆ, ಎರಡನೇ ಇದು ಇದಕ್ಕೆ ನಾವು ನಾಟಕದ ಎರಡನೇ ಭಾಗಕ್ಕೆ ಹೋಗ್ತಾ ಇದೀವಿ. ಸೊ ಆ ಸೀನ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ರೋಡ್ ವರ್ಕ್ ಎಲ್ಲ ನನ್ನ ಕಂಪ್ಲೀಟ್ ಆಗೋಗಿದೆ. ಸೊ ಟ್ರಂಪೆಸ್ಟ್ ಬ್ಲೋವಿಂಗ್, ರೆಸ್ಟ್ರೈನ್ಡ್ ಚಿಯರಿಂಗ್ ಆಫ್ ಕ್ರೌಡ್ಸ್ ಎಕ್ಸೆಟ್ರಾ ಅನೌನ್ಸ್ ದ ಅರೈವಲ್ ಆಫ್ ದ ಕಿಂಗ್ಸ್. ಸಡನ್ಲಿ ದೇರ್ ಇಸ್ ಎ ಕನ್ಫ್ಯೂಷನ್ ಆಸ್ ದ ಕಿಂಗ್ ಈಸ್ ಅಬೌಟ್ ಟು ಪಾಸ್ ಅಂಡರ್ ಎ ಟ್ರೀ. ಸಮ್ವನ್ ಜಂಪ್ಸ್ ಡೌನ್ ಫ್ರಮ್ ಇಟ್ಸ್ ಬ್ರಾಂಚಸ್. ಎ ಮ್ಯಾಡ್ಲಿ ಆಫ್ ವಾಯ್ಸ್ ಕ್ರೈಯಿಂಗ್, ವೇರ್ ಡಿಡ್ ಹಿ ಜಾನ್ ಫ್ರಮ್, ಹೂ ಈಸ್ ಹಿ, ಹೋಲ್ಡ್ ಹಿಮ್. ಸೊ ಫಸ್ಟ್ ಸೀನ್ ಅಲ್ಲಿ, ಸೊ ಎಂಡಿಂಗ್ ಅಲ್ಲಿ ಏನಾಗಿರುತ್ತೆ ಅಂತಂತಂದ್ರೆ, ರೋಡ್ ವರ್ಕ್ ಎಲ್ಲಾನು ಮುಗಿದೋಗಿರುತ್ತೆ. ಸೊ ದಾರಿ ಎಲ್ಲ ಆಗಿರುತ್ತೆ ಸುಗಮವಾಗಿ, ಸೊ ತುಂಬಾ ಚೆನ್ನಾಗಿ ಆಗಿರುತ್ತೆ, ದಾರಿ ಎಲ್ಲ ಮಾಡ್ಬಿಟ್ಟಿರ್ತಾರೆ. ಬೆಳಿಗ್ಗೆ ಏನಾಗುತ್ತೆ ಅಂತಂದ್ರೆ, ಟ್ರಂಪೆಟ್ಸ್ ಎಲ್ಲ ಬ್ಲೋವಿಂಗ್ ಮಾಡ್ತಿರ್ತಾರೆ. ಟ್ರಂಪೆಟ್ಸ್ ಅಂತಂತಂದ್ರೆ, ಸೊ ಇದ್ಬಿರುತ್ತಲ್ವಾ ಏನು ಸನ್ನಾಯಿ ಅಂತ ಹೇಳ್ದಂದ್ರೆ ಊದ್ತಾರಲ್ವಾ, ಸೊ ಈ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಅದು, ಆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಎಲ್ಲ ಏನ್ ಮಾಡ್ತಿರ್ತಾರೆ ಅಂತಂತಂದ್ರೆ, ಬ್ಲೋವಿಂಗ್ ಬ್ಲೋವಿಂಗ್ ಅಂತಂತಂದ್ರೆ ಜೋರಾಗಿ ಊದೋ ಅಂತದ್ದು. ಸೊ ರಿಸ್ಟ್ರೈನ್ಡ್ ಚಿಯರಿಂಗ್ ಆಫ್ ಕ್ರೌಡ್ಸ್, ಸೊ ಅಲ್ಲಿ ತುಂಬಾನೇ ಕ್ರೌಡ್ಸ್ ಎಲ್ಲ ಸೇರಿರ್ತಾರೆ, ಅರ್ಥಾತ್ ತುಂಬಾ ಜನ ಸೇರಿರ್ತಾರೆ ಏನೆಲ್ಲಾನು. ಸೊ ಏನಕ್ಕೆ ಜನ ಸೇರಿರೋದು ಅಂತಂತಂದ್ರೆ, ಕಿಂಗ್ ಬರ್ತಿದ್ದಾನೆ, ರಾಜ ಬರ್ತಿದ್ದಾನೆ ಈ ದಾರಿಯಲ್ಲಿ ಅನ್ನೋಂಥದ್ದು ಅವ್ರಿಗೆಲ್ಲ ಗೊತ್ತಾಗಿರುತ್ತೆ, ರಾಜ ಬರ್ತಿದ್ದಾನೆ ಅಂತಂದ್ರೆ. ಸೊ ಇಟ್ಸ್ ಅ ಕಾಮನ್ ಇಶ್ಯೂ, ಸೊ ಅದು ಕಾಮನ್ ಇಶ್ಯೂ ಅಲ್ಲ, ಬಿಕಾಸ್ ಈಸ್ ಎ ಕಿಂಗ್ ಓಕೆ. ರಾಜ ಬರ್ತಿದ್ದಾನೆ ಅಂತಂತಂದ್ರೆ, ರಾಜ ಬರ್ತಾ ಇರೋದಕ್ಕೆ, ರಾಜನ ನೋಡೋದಕ್ಕೆ, ಅವನನ್ನ ಸೊ ವೆಲ್ಕಮ್ ಮಾಡ್ಕೊಳ್ಳೋದಕ್ಕೆ, ಅರ್ಥ ಆಯ್ತಾ? ಸೊ ತುಂಬಾ ಜನ ಅಲ್ಲಿ ಕ್ರೌಡ್ಸ್ ಅಂದ್ರೆ ತುಂಬಾ ಜನ ಸೇರಿರ್ತಾರೆ, ಏನೆಲ್ಲಾನು ಮೇಳ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಹೊಡಿತಾ ಇರ್ತಾರೆ, ಊದ್ತಾ ಇರ್ತಾರೆ, ಅರ್ಥ ಆಯ್ತಾ? ಸೊ ತುಂಬಾ ಜನ ಅಲ್ಲಿ ಸೇರಿರ್ತಾರೆ, ಅರ್ಥ ಆಯ್ತಾ? ಸೊ ಏನ ಕ್ರೌಡ್ ನ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇರಲ್ಲ, ಬಿಕಾಸ್ ತುಂಬಾ ಕ್ರೌಡೇ ಆಗ್ಬಿಟ್ಟಿದೆ, ಅರ್ಥ ಆಯ್ತಾ? ತುಂಬಾ ಜನಸಂದಣಿ ಆಗಿದೆ, ಆ ಜನಗಳನ್ನ ಕಂಟ್ರೋಲ್ ಮಾಡೋದಕ್ ಆಗ್ತಾ ಇಲ್ಲ ಓಕೆ. ಏನ್ ಜೋರಾಗೆ ಏನ್ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಚೀರಿಂಗ್ ಮಾಡ್ತಿರೋಂಥದ್ದು, ಅರ್ಥ ಆಯ್ತಾ? ಕ್ರೇ ಮಾಡ್ತಾ ಇರೋಂಥದ್ದು, ಗಲಾಟೆ ಮಾಡ್ತಿದ್ದಾರೆ, ಸೊ ತುಂಬಾ ಚೀರಿಂಗ್ ಮಾಡ್ತಾ ಇರೋಂಥದ್ದು, ಈ ತರ ಎಲ್ಲ ಸಿಚುವೇಶನ್ ಇರುತ್ತೆ. ಅನೌನ್ಸ್ ದ ಅರೈವಲ್ ಆಫ್ ದ ಕಿಂಗ್, ಸೊ ಈಗ ಅನೌನ್ಸ್ ಮಾಡ್ತಿದ್ದಾರೆ, ದೇವಾ ಅನೌನ್ಸ್ಡ್ ಓಕೆ. ಏನಂತ ಅನೌನ್ಸ್ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಅರೈವಲ್ ಆಫ್ ದ ಕಿಂಗ್, ರಾಜ ಬರ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಸಡನ್ಲಿ ದೇರ್ ಇಸ್ ಕನ್ಫ್ಯೂಷನ್ ಓಕೆ, ಸಡನ್ಲಿ ದೇರ್ ಇಸ್ ಕನ್ಫ್ಯೂಷನ್. ಇದಕ್ಕಿದಂಗೆ ಏನಾಗುತ್ತೆ ಅಂತಂದ್ರೆ, ಸೊ ತುಂಬಾ ಕ್ರೌಡಿಂಗ್ ಎಲ್ಲ, ಏನೋ ಒಂದು ಕನ್ಫ್ಯೂಷನ್ ಆಗ್ತಿದೆ, ಅರ್ಥಾತ್ ಏನು ದ್ವಂದ್ವ ಆಗ್ತಿದೆ, ಸೊ ಸಮಥಿಂಗ್ ಹ್ಯಾಪನಿಂಗ್ ಅಂತ ಹೇಳಿ, ಏನ ಸಮಥಿಂಗ್ ಅಲ್ಲಿ ಆಗ್ತಿದೆ ಅನ್ನೋಂಥದ್ದು ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ. ಹ್ಯಾಸ್ ದ ಕಿಂಗ್ ಈಸ್ ಅಬೌಟ್ ಟು ಪಾಸ್ ಅಂಡರ್ ಎ ಟ್ರೀ, ಸೊ ಕಿಂಗ್ ಬರ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅನೌನ್ಸ್ ಮಾಡಿದ್ರ, ಆ ರಾಜ ಆ ದಾರಿಯಲ್ಲಿ ಆ ಮರದ ಕೆಳಗಡೆ ಬರ್ತಾ ಇರ್ಬೇಕಾದ್ರೆ, ಸೊ ಅಲ್ಲಿ ಏನಾಯ್ತು ಅಂತಂದ್ರೆ, ಸಮ್ವನ್ ಜಂಪ್ಸ್ ಡೌನ್ ಫ್ರಮ್ ಇಟ್ಸ್ ಬ್ರಾಂಚಸ್, ಅಲ್ಲಿ ಆ ಮರದ ಒಂದು ರೆಂಬೆಯಿಂದ ಒಬ್ಬ ಕೆಳಗಡೆಗೆ
ಜಂಪ್ ಮಾಡ್ಬಿಡ್ತಾನೆ ಅರ್ಥ ಆಯ್ತಾ ಬಿಕಾಸ್ ಅದು ಒಬ್ಬ ರಾಜ ಬರ್ತಿದ್ದಾನೆ ಅಂತಂದ್ರೆ ಅವನಿಗೆ ರಕ್ಷಣೆ ಕೊಡಬೇಕು ಅರ್ಥ ಆಯ್ತಾ ರಾಜನ ಮೇಲೆ ಯಾರಾದ್ರೂ ಅಟ್ಯಾಕ್ ಮಾಡ್ಬಿಡ್ತಾರೆ ಅಥವಾ ಏನಾದ್ರು ರಾಜನ್ಗೆ ತೊಂದರೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಕಡೆಯಿಂದನು ಪ್ರೊಟೆಕ್ಷನ್ ಕೊಟ್ಟಿರ್ತಾರೆ ಸೊ ಆದ್ರೆ ಇಲ್ಲಿ ಹಿಂಗ ಒಂದು ಟ್ರೀ ಅಂಡರ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಅನ್ಫಾರ್ಚುನೇಟ್ಲಿ ಏನಂತಂದ್ರೆ ಆ ಮರದ ಬ್ರಾಂಚಸ್ ಇಂದ ಒಬ್ಬ ಸೊ ಕೆಳಗಡೆ ಜಂಪ್ ಮಾಡ್ಬಿಟ್ರೆ ಸುಟ್ಟಿಕ್ಕಿದಂಗೆ ಸಡನ್ ಆಗಿ ಅಲ್ಲೆಲ್ಲಾನು ಸೊ ತುಂಬಾನೇ ಪ್ರಾಬ್ಲಮ್ ಆಗೋಗ್ಬಿಡುತ್ತೆ ಎಲ್ಲರಿಗೂ ಶಾಕ್ ಆಗ್ಬಿಡ್ತಾರೆ ಓಕೆ ಸೊ ಈ ಮ್ಯಾಡ್ಲಿ ಆಫ್ ವಾಯ್ಸ್ ಕ್ರೈಯಿಂಗ್ ಒಂದ್ ಮ್ಯಾಡ್ ವಾಯ್ಸ್ ಏನಾಗ್ತಾ ಇರುತ್ತೆ ಅಂತಂದ್ರೆ ಹುಚ್ಚುಚ್ಚಾಗಿ ಏನೋ ಜೋರ ಕೂತ್ಕೊಳ್ತಾ ಇರ್ತಾನೆ ಅರ್ಥ ಆಯ್ತಾ Where did he jump from? So, ಎಲ್ಲಿಂದ ಜಂಪ್ ಮಾಡ್ದ ಯಾವ ಕಡೆಯಿಂದ ಬಂದ ಇವನು ಎಲ್ಲಿಂದ ಜಂಪ್ ಮಾಡ್ದ ಅಂತ ಹೇಳ್ಬಿಟ್ಟು ಮಾತಾಡ್ತಿರ್ತಾರೆ Where did he jump from? Who is he? ಯಾರವನು ಯಾರವನು ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಕೊಳ್ತಿರ್ತಾರೆ ಹೋಲ್ಡ್ ಹಿಮ್ ಏ ಇಡೀ ಅವನ ಇಡೀ ಅವನ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿರ್ತಾರೆ ಅಂತ ಜೋರ ಕಿರ್ಚಿತಾ ಇರ್ತಾರೆ ಓಕೆ ಸೊ ಇದು ಸೆಕೆಂಡ್ ಸೀನ್ ಓಪನ್ ಆಗ್ತಾರಂತದ್ದು ಸೊ ಇಮ್ಯಾಜ್ ಮಾಡ್ಕೊಳ್ಳಿ ಓಕೆ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ ಒಬ್ಬ ರಾಜ ದಾರಿ ಎಲ್ಲ ಮಾಡಿದ್ದಾರೆ ಆ ದಾರಿಯಲ್ಲಿ ರಾಜ ಬರ್ತಾ ಇರ್ತಾನೆ ಸೊ ತುಂಬಾ ಜನ ಸೇರಿರ್ತಾರೆ ಸೊ ಆ ಮರದ ಕೆಳಗಡೆ ಸೊ ಎಲ್ಲನೂ ರಾಜ ಮರದ ಕೆಳಗಡೆ ಹೋಗ್ತಾ ಇರ್ಬೇಕಾದ್ರೆ ಸೊ ಜನ ಎಲ್ಲ ಸೇರಿರ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ ಅಲ್ಲಿಂದ ರಾಜ ಮರದ ಕೆಳಗಡೆ ಬಂದ ತಕ್ಷಣ ಮರದ ಮೇಲಿಂದ ಯಾರೋ ಒಬ್ಬ ಜಂಪ್ ಮಾಡ್ದ ಅಂತಂದ್ರೆ ಎಷ್ಟು ಕನ್ಫ್ಯೂಷನ್ ಆಗುತ್ತೆ ಸೊ ಅವನು ರಾಜನ ಕಿಲ್ ಮಾಡಕ್ ಸಾಯ್ಸಕ್ ಬಂದಿರೋದು ಕೊಲ್ಲೋದಕ್ ಬಂದಿರೋಂಥದ್ದು ಅಥವಾ ಯಾರವನು ಅಂತ ಹೇಳ್ಬಿಟ್ಟು ಯಾರಿಗೂ ಗೊತ್ತಾಗಲ್ಲ asking okay king silence who is this man hey ellanannu nishabdavagiri ha yara avanu who is this man yara avanu ante hevute en martidana antandre king ge kelthidane answer martaranta voice heltide your gracious majesty this man andre nimma kindness ante hevute illi gracious means ಗ್ರೇಷಿಯಸ್ ಅಂತಂದ್ರೆ ಕೈಂಡ್ನೆಸ್ ಅಂತ ಹೇಳ್ಬಿಟ್ಟು ಅಂದ್ರೆ ದಯೆಯುಳ್ಳ ಅಂತ ಹೇಳ್ಬಿಟ್ಟು ನಿಮ್ಮ ದಯೆಗೆ ಪಾತ್ರನಾಗುವಂತವನು ಅಥವಾ ನಿಮ್ಮ ಕೃಪೆಗೆ ಪಾತ್ರನಾಗಿರುವಂತವನು ನಾನೊಬ್ಬ ಬಡಪಾಯಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಆ ಒಂದು ಆನ್ಸರ್ ಆ ವಾಯ್ಸ್ ಆನ್ಸರ್ ಮಾಡ್ತಾರಂಥದ್ದು ಕಿಂಗ್ ಆನ್ಸರಿಂಗ್ ಕಿಂಗ್ ವಿ ವಿಲ್ ಹಿಯರ್ ದ ಮ್ಯಾನ್ ಹಿಮ್ಸೆಲ್ಫ್ ಸ್ಪೀಕ್ ಓಕೆ ಇಲ್ಲಿ ಕಿಂಗ್ ಹೇಳ್ತಿದ್ದಾನೆ We will hear the man himself speak on that. So, avanu kaanustaralla king ge avanu maatadkoltara antad maatrane kelisthide. So, avanu yaru anta nanage kaanustilla anno anta arthadalli helthidane. So, answering by sir, your majesty. He is unworthy of your majesty, sir. And notice, ayyo, prabhuve, nanoppa unworthy person athava nanage yaade rithiya bele illa nanage. Nanoppa unworthy dog andre ಒಬ್ಬ ನಾಯಿ ತರ ನಾನು ಅರ್ಥ ಆಯ್ತಾ ನಾಯಿಗಿರೋ ಅಷ್ಟೂ ನನಗೆ ಬೆಲೆ ಇಲ್ಲ ಐ ಆಮ್ ಎ ಅನ್ವರ್ತಿ ಡಾಗ್ ನಾನು ಒಬ್ಬ ಕೆಲಸಕ್ಕೆ ಬಾರದೇ ಇರೋನು ಅರ್ಥ ಆಯ್ತಾ ಸೊ ಐ ಆಮ್ ಎ ವೇಸ್ಟ್ ಫೆಲೋ ಅಥವಾ ನಾನೊಬ್ಬ ಅಯೋಗ್ಯ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಸೊ ಹೇಳ್ತಿರೋಂಥದ್ದು ಕಿಂಗ್ ವಿ ವಿಲ್ ಹಿಯರ್ ದ ಮ್ಯಾನ್ ಹಿಮ್ಸೆಲ್ಫ್ ಸ್ಪೀಕ್ ಲೆಟ್ ಹಿಮ್ ಬಿ ಬ್ರಾಟ್ ಫಾರ್ವರ್ಡ್ ಸೊ ಅನ್ನ ಯಾರೋ ಅಲ್ಲಿ ಅವ್ನು ಮಾತಾಡ್ತಿದ್ದಾನಲ್ವ ಅವ್ನ ವಾಯ್ಸ್ ಮಾತ್ರ ಕೇಳಿಸ್ತಿದ ಅವನನ್ನ ಮುಂದಕ್ಕೆ ಕರ್ಕೊಂಡ್ ಬನ್ನಿ ಅಂತ ಅವ್ರಿಗೆ ಏನ್ ಮಾಡ್ತಾನೆ ಅಂತಂದ್ರೆ ಕಿಂಗ್ ಆರ್ಡರ್ ಮಾಡ್ತಾನೆ ಸೊ ಹೂ ಆರ್ ಯು ದ ಮ್ಯಾನ್ ಇಸ್ ಅ ಡ್ರ್ಯಾಗನ್ ಬಿಫೋರ್ ದ ಕಿಂಗ್ ಸೊ ಯಾರೋ ಒಬ್ಬ ಏನ್ ಮಾಡ್ತಾನೆ ಅಂತಂದ್ರೆ ಅವನು ಹಿಂದೆ ಇರ್ತಾನೆ ಆ ಟಿಮ್ಡ್ ವಾಯ್ಸ್ ಬರ್ತಿದ್ಯಲ್ವಾ ಸೊ ಅವನ ವಾಯ್ಸ್ ಬರ್ತಾರ ಅವನ್ನ ಯಾರೋ ಒಬ್ಬ ಹೋಗಿ ಏನ್ ಮಾಡ್ತಾನೆ ಅಂತಂದ್ರೆ ಕಿಂಗ್ ಆರ್ಡರ್ ಮಾಡ್ತಾನಲ್ವಾ ಆಜ್ಞೆ ಮಾಡ್ತಾನೆ ಹೋಗ ಅವನ್ನ ಕರ್ಕೊಂಡ್ ಬನ್ನಿ ಅಂತ ಅಲ್ಲಿ ಯಾರೋ ಇನ್ನೊಬ್ಬ ಏನ್ ಮಾಡ್ತಾನೆ ಅಂತಂದ್ರೆ ಹೋಗ್ಬಿಟ್ಟು ಅವ್ನ ದರ ದರ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಬಂದು ಕಿಂಗ್ ರಾಜನ ಮುಂದೆ ನಿಲ್ಲಿಸ್ತಾನೆ ಓಕೆ ಹೂ ಆರ್ ಯು ಯಾರು ನೀನು ಅಂತ ಹೇಳ್ಬಿಟ್ಟು ಕಿಂಗ್ ಕೇಳ್ತಿದ್ದಾನೆ ವೇರ್ ಡಿಡ್ ಯು ಡ್ರಾಪ್ ಫ್ರಮ್ ಎಲ್ಲಿಂದ ನೀನು ಜಂಪ್ ಮಾಡಿತ್ತು ಅಥವಾ ಎಲ್ಲಿಂದ ಕೆಳಗಡೆ ಬಂದಿತ್ತು ನೀನು ಅಂತ ಹೇಳ್ಬಿಟ್ಟು ಕಿಂಗ್ ಕ್ವಶನ್ ಮಾಡ್ತಿದ್ದಾನೆ ಯಾರನ್ನ ಸೊ ಮಾರನ್ನ ಓಕೆ ವೆನ್ ಮಾರ ಮಾರ ಹೇಳ್ತಿದ್ದಾನೆ ಯುವರ್ ಗ್ರೇಷಿಯಸ್ ಮೆಜೆಸ್ಟಿ ನಿಮ್ಮ ದಯೆಗೆ
पात्र बड़पाई नान सामान्य प्रजे निम्म कृपेगे पात्र अंत अयोग्य अनवर्ती डॉग बट आई हैव ए वॉट टू कन्वे टू युवर ग्रेशियस इयर्स वर्ड ना कम कविगे मुट्स आज्ञापन अद्वान तमल्ले विनको दयवत को दयवकाश प्लीज गिव मी अ चांस अंतान सो इले मान कान ओके आफ्टर आई हैव अटर्ड इट आई शैल ग्लैडली अलो मैसेल्फ टू बी ट्रैम्पल्ड अंडर द फीट ऑफ द माइटी एलिफेंट which bears your royal prison so bekadre nan helantadanna keli neevu aamele neevu bekadre nannanna yen punishment bekadru kodabodu nannanna bekadre so nimma armaneyalli iruvanta so elephant idiyalva aa elephant inda bekadre neevu nannanna yen madabodu antandre I shall gladly allow myself to be trampled trampled means ತುಳಿಸೋದು ಅಂತ ಹೇಳ್ಬಿಟ್ಟು ಅರ್ಥ ಆಯ್ತಾ ತುಳಿಸೋದು ಅಂತ ಹೇಳ್ಬಿಟ್ಟು ಟ್ರಂಪಲ್ ಅಂಡರ್ ದ ಫೀಟ್ ಆಫ್ ದ ಮೈಟಿ ಎಲಿಫೆಂಟ್ ಅಂದ್ರೆ ಆ ಒಂದು ಆನೆಯ ಕಾಲಿನ ಕೆಳಗಡೆಗೆ ಹಾಕಿ ಬೇಕಾದ್ರೆ ನನ್ನನ್ನ ತುಳಿಸಿ ಸಾಯಿಸಿ ತೊಂದರೆ ಇಲ್ಲ ಬಟ್ ನಾನು ಅದಕ್ಕೆ ಮುಂಚೆ ನಾನು ಹೇಳಂತದನ್ನ ದಯವಿಟ್ಟು ಕೇಳಿಸ್ಕೊಳ್ಳಿ ಮಹಾಪ್ರಭು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನ ಅಂತಂದ್ರೆ ಮಾರ ಸೊ ಎಕ್ಸ್ಪ್ರೆಸ್ ಸೊ ಹಿಸ್ ಫೀಲಿಂಗ್ಸ್ ಅವನಲ್ಲಿ ಇರುವಂತ ಫೀಲಿಂಗ್ಸ್ ನ ಅವನು ಎಕ್ಸ್ಪ್ರೆಸ್ ಮಾಡ್ತಿದ್ದಾನೆ ವಿಚ್ ಬೇರ್ಸ್ ಯುವರ್ ರಾಯಲ್ ಪ್ರಿಸನ್ ಬೇಕಾದ್ರೆ ನನ್ನನ್ನ ನಿಮ್ಮ ಅರಮನೆಯ ಆ ಒಂದು ಜೈಲಿನಲ್ಲಿ ಬೇಕಾದ್ರೆ ಸೊ ನನ್ನನ್ನ ಬಂದಿಯಾಗಿಸಿ ಅಥವಾ ನನ್ನನ್ನ ಕೂಡಾಕಿ ಆದ್ರೆ ದಯವಿಟ್ಟು ನಾನು ಹೇಳಂತದನ್ನ ಕೇಳಿಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಸೊ ಮಾರ ಸೊ ರಾಜನ ಹತ್ರ ಕಿಂಗ್ ಹತ್ರ ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಕೇಳ್ತಿದ್ದಾನೆ ಕಿಂಗ್ ವೇರ್ ವೇರ್ ಯು ಆಲ್ ದ ಟೈಮ್ ಇನ್ ದ ಟ್ರೀ ಓಕೆ ದ ಕಿಂಗ್ ವಾಸ್ ಆಸ್ಕ್ಡ್ ಮಾರ ಓಕೆ ವೇರ್ Where you all the time in the tree? Okay, so ille en martidana antantandra na kelthidana ishtotu elli ille elli idda ninu so elli ishtotu idda ante avu en martidana antandre king kelthara antadu mara yes your majesty I was there since the cock crew this morning I knew the royal passenger lay here so andre heltidane enantade yes your majesty I was there since the cock crew this morning I knew the royal passage lay here so andre nanu koli kogo time inda nanannu so nan ee maradalle idini ante heltidane your majesty I was there since the cock crew andre koli kogo time inda nanu andre aa ondu time inda nanu so nanu I knew the royal passage lay here so illana so neevu bartira royal passage antaradre vijjumbaneinda neevu ee darile bartira anta gottitto hangage nanu koligu hogoduk munchane bandu illi ee maradalli attu kootkondidde anta hebut en maartidana antaradre so mara king ge heltar antadu king waiting in a tree you could have asked an audience so heltidane en antaradre avuda ಮರ್ದಲ್ಲೇ ಕೂತಿದ್ದ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಿದ್ದಾನೆ ಅಂತಂದ್ರೆ ಕಿಂಗ್ ಸೊ ಕ್ವಶನ್ ಮಾಡ್ತಾರಂತದ್ದು ಸೊ ನಾವ್ ಐ ವಿಲ್ ಸ್ಟಾಪ್ ಇಟ್ ಡಿಸ್ಕಸ್ ಐ ವಿಲ್ ಕಂಟಿನ್ಯೂ ಡಿಸ್ಕಸ್ ಥ್ಯಾಂಕ್ ಯು ಮೈ ಡಿಯರ್ ಸ್ಟೂಡೆಂಟ್ಸ್ ಆಗತ್ತ ಮಾಮಾ